ಎಲ್ಲರಿಗೂ ನಮಸ್ಕಾರ. ನಾನು ಯಾವುದೇ ಒಂದು ವಿಡಿಯೋ ಮಾಡಿ ಫೇಸ್ಬುಕ್ಕು ಇನ್ನೊಂದೆಲ್ಲ ಮಾಡಿ ಒಂದು 8-10 ತಿಂಗಳಾಯಿತು. ಇವತ್ತು ನಾನು ಬಂದು ಮಾತಾಡ್ತಾ ಇರೋ ಉದ್ದೇಶ ಬಂದುಬಿಟ್ಟು ಇನ್ನೇನು 80-90 ದಿನಗಳಲ್ಲಿ 2023 ವಿಧಾನಸಭೆ ಚುನಾವಣೆ ನಡೀತಾ ಇದೆ. ನಾನು ಮುಳಬಾಗಿಲು ತಾಲೂಕು ಕ್ಷೇತ್ರದವನಾಗಿ ಇಲ್ಲಿ ಮತದಾರನಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಜಾಗೃತಿ ಒಂದು ಅರಿವು ಮೂಡಿಸೋಣ ಅಂತೇಳ್ಬಿಟ್ಟು ಇವತ್ತು ನಾನು ಬಂದಿದ್ದೀನಿ. ಈ ಸಲ ನಮ್ಮ ಇಡೀ ಮುಳಬಾಗಿಲು ತಾಲೂಕಿನ ಜನತೆ ಪ್ರತಿಯೊಬ್ಬ ಯುವಕರು ಎಲ್ಲರೂ ಸೇರಿ ದಯವಿಟ್ಟು ಸಮೃದ್ಧಿ ಮಂಜನ್ನನವರಿಗೆ ಒಂದು ಅವಕಾಶ ಕೊಡಬೇಕು. ಅವರು ಸೋತಾದ್ಮೇಲೂ ಸಹ 5 ವರ್ಷದಿಂದ ಅವರು 4.5 ವರ್ಷ ಆಯ್ತೇನೋ ಸೋತಾದ್ಮೇಲೆ ಅವರು ಇಲ್ಲೇ ಇದ್ದು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಇವಾಗೇನೋ ಯಾರ್ಯಾರೋ ಬಂದು ಸಮಾಜಸೇವೆ ಇನ್ನೊಂದು ಅದು ಬರ್ತಾ ಇದ್ದಾರೆ, ಒಳ್ಳೆಯದು. ಸಮಾಜಸೇವೆ ಎಲ್ಲರೂ ಮಾಡಲಿ, ಬಡವ್ರಿಗೆ ಹೆಲ್ಪ್ ಮಾಡಲಿ, ತೊಂದರೆ ಇಲ್ಲ. ಬಟ್ಟು ನಾನಂತೂ ಒಂದು ಸ್ಪಷ್ಟವಾಗಿ ನಾನು ಮನವಿ ಮಾಡ್ಕೊತಿದ್ದೀನಿ, ನಮ್ಮ ಸಮೃದ್ಧಿ ಮಂಜನ್ ಅವ್ರಿಗೆ ಒಂದು ಅವಕಾಶ ಕೊಡಬೇಕು. ಅವ್ರು ಯಾವುದೇ ಕಾರಣಕ್ಕೂ, ಯಾಕಂದರೆ ಮುಳಬಾಗಿಲು ತಾಲೂಕಿನ ರಾಜಕಾರಣ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ದುಡ್ಡಿನ ರಾಜಕಾರಣ. ಯಾರ್ಯಾರೋ ಎಲ್ಲಿಂದನೋ ಬಂದು ಇಲ್ಲಿ ಏನೋ ಒಂದು ಬಂಡವಾಳ ಹಾಕಿ ಬಂಡವಾಳ ತಗೊಂಡು ಹೋಗೋಣ ಒಂದು ನಿಟ್ಟಿನಲ್ಲಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಬಟ್ ಇವತ್ತು ಹೇಳ್ತಾ ಇದ್ದೀನಿ ನೋಡಿ, ನಾನು ಇವತ್ತು ನಾನು ಕೊತ್ತೂರು ಮಂಜಣ್ಣವ್ರ ಅಭಿಮಾನಿ, ಎಲ್ಲರಿಗೂ ಗೊತ್ತಿದೆ. ನನ್ನ ಮುಖ ಪರಿಚಯನೂ ಇರುತ್ತೆ, ಶಿವ ನಾಯ್ಕ ಅಂದರೆ ನಾನು ಮಂಜಣ್ಣರವ್ರ ಅಭಿಮಾನಿನೇ. ಯಾವತ್ತಿದ್ರೂ ನಾನು ಕೊತ್ತೂರು ಮಂಜಣ್ಣವ್ರ ಅಭಿಮಾನಿನೇ. ಇವಾಗ ಕೊತ್ತೂರು ಮಂಜಣ್ಣವರು MLA ಆಗಿದ್ದರು 2013, ಮತ್ತು 2018 ಅವ್ರು ಹೇಳಿದ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ದಾರೆ. ZPTPಯಿಂದ ಹಿಡಿದು ಗ್ರಾಮ ಪಂಚಾಯತಿಂದ ಮಂಜಣ್ಣವ್ರಿಗೆ ಸಹಾಯ ಮಾಡಿದ್ದಾರೆ ಮುಳಬಾಗಿಲು ತಾಲೂಕಿನ ಜನತೆ. ನಾನು ಒಂದಂತೂ ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಈ ಬಾರಿ 2023 ವಿಧಾನಸಭೆ ಚುನಾವಣೆಯಲ್ಲಿ ಮುಳಬಾಗಿಲಿನಲ್ಲಿ JDS ಪಕ್ಷಕ್ಕೆ ಸಮೃದ್ಧಿ ಮಂಜಣ್ಣವ್ರಿಗೆ ಒಂದು ಅವಕಾಶ ಕೊಡಬೇಕು ಸ್ವಾಮಿ. ಇಲ್ಲಾಂದರೆ ನಮ್ಮಷ್ಟು ದ್ರೋಹಿಗಳು, ಮುಳಬಾಗಿಲು ತಾಲೂಕಿನ ಮತದಾರರಷ್ಟು ದ್ರೋಹಿಗಳು ಯಾರೂ ಇರಲ್ಲ. ನೀವೇ ಪ್ರತಿಯೊಬ್ಬರು, ನಾನು ಇವತ್ತು ನೋಡಿ, ನಾನು JDS ಪಕ್ಷದ ಕಾರ್ಯಕರ್ತನಲ್ಲ, JDS ಪಕ್ಷಕ್ಕೂ ನನಗೂ ಸಂಬಂಧ ಇಲ್ಲ. ನಾನೊಬ್ಬ, ಯಾಕಂದರೆ ಒಬ್ಬ ಪ್ರಬುದ್ಧನಾಗಿ, ಈ ಒಬ್ಬ ಬುದ್ಧಿವಂತನಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಏನು ನಡೀತಾ ಇದೆ, ಏನೇನು ನಡೀತಾ ಚುನಾವಣೆ ಒಂದು ನಿಟ್ಟಿನಲ್ಲಿ ನಾನು ಒಂದು ಮನವಿ, ಒಂದು ಜಾಗೃತಿ ಮಾಡ್ತಾ ಇದ್ದೀನಿ. ನನ್ನ ಓಟ್ ಬಂದ್ಬಿಟ್ಟು ಸಮೃದ್ಧಿ ಮಂಜನ್ ಅವ್ರಿಗೆ, JDSಗೆ. ಈ ಬಾರಿ JDS ಪಕ್ಷ, ನಾನು JDS ಪಕ್ಷದ ಕಾರ್ಯಕರ್ತನಲ್ಲ. ಹಾಗಾದ್ರೆ ಇಡೀ ಮುಳಬಾಗಿಲು, ಹೇಳಿ ಹೇಳಿ ಹೇಳಿ. ಇವಾಗೂ ಅಭಿಮಾನಿನೇ ನಾನು, ಹೇಳಿ. ಹೌದೌದು, ಅದಕ್ಕೆ ಈಗ JDS ಅಭಿಮಾನಿ ಅಲ್ಲ, JDS ಪಕ್ಷದವನಲ್ಲ, ಕಾರ್ಯಕರ್ತನಲ್ಲ, JDS ಓಟ್ ಹಾಕ್ತೀನಿ ಅಂತ ಹೇಳ್ತೀನಿ. JDS ಓಟು ಅವಕಾಶ ಕೊಡ್ಬೇಕು, ಸಮೃದ್ಧಿ ಮಂಜಣ್ಣವ್ರಿಗೆ ಅವಕಾಶ ಕೊಡ್ಬೇಕು. ಯಾಕೆ ಸಮೃದ್ಧಿ ಮಂಜುನಾಥ್ ಅವರಿಗೆ ಜನ ಮತ ಯಾಕೆ ಆಗ್ಬೇಕು? ಸಮೃದ್ಧಿ ಮಂಜಣ್ಣವರು 2018 ಅವರು ಬಂದು ಇಲ್ಲಿ ಶಾಸಕನ ಒಂದು MLA JDS ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಬಂದ ಮೇಲೆ ಸೋತರು. 6370 ಓಟಿಂದ ಸೋತಾದ ಮೇಲೂ ಅವ್ರ ಕ್ಷೇತ್ರ ಬಿಟ್ಟು ಹೋಗಿದ್ದಾರೆ. 4.5 ವರ್ಷದಿಂದ ಸರ್ವಿಸ್ ಮಾಡ್ತಾ ಇಲ್ವಾ, ಅವ್ರ ಕೆಲಸ ಅವ್ರದ್ದು ಏನಾಗತ್ತೋ ಅವ್ರ ಕೈಲಾದಷ್ಟು ಜನರಿಗೆ, ದೀನ ದಲಿತರಿಗೆ ಆಗಿರ್ಬೋದು, ಬಡವ್ರಿಗೆ ಎಲ್ಲರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಸರಿ ಆಯಿತು, JDS ಪಕ್ಷ ಬಿಟ್ಟು ಸಮೃದ್ಧಿ ಮಂಜಣ್ಣವ್ರು ಬಿಟ್ಟು ಈ ಮುಳಬಾಗಿಲು ತಾಲೂಕಿನಲ್ಲಿ ಎಲಿಜಿಬಲ್ ಶಾಸಕ ಸ್ಥಾನಕ್ಕೆ ಅರ್ಹ ವ್ಯಕ್ತಿ ಯಾರಾದ್ರೂ ಇದ್ರೆ ಹೇಳಿ ನೀವೇ ಮಾಧ್ಯಮದ. ಹೌದೌದು, ಅಭಿಮಾನಿ ಯಾರು ಸರ್? ಸರ್, ಇವತ್ತು ಮಂಜಣ್ಣವರು, ನಾನು ಕೊತ್ತೂರು ಮಂಜಣ್ಣವರು ಅಲ್ಲಿ ಒಂದೇ ಮನವಿ ಮಾಡ್ಕೊಳ್ಳೋದು, ಅಭಿಮಾನಿಗಳಲ್ಲಿ ಕಾರ್ಯಕರ್ತರು ಇಲ್ಲಿ ಗೊಂದಲ ಬೇಡ. ಇವಾಗ ಅಕಸ್ಮಾತ್ ಹೇಳಿ ಸರ್, ಇವಾಗ ಅದು ಕೋರ್ಟಲ್ಲಿದೆ, ನ್ಯಾಯಾಲಯದಲ್ಲಿದೆ, ಅದಕ್ಕೆ ನಾವು ಮಾತಾಡಲ್ಲ. ಹೇಳಿ ಹೇಳಿ. ಅವರು ಎಲಿಜಿಬಲ್ ಆಗಿ ಕೋರ್ಟಿಂದ ಏನಾದರೂ ಅವ್ರಿಗೆ ಜಯ ಸಿಕ್ಕಿ ಕ್ಯಾಂಡಿಡೇಟ್ ಆದರೆ ಸರ್, ಒಂದು ಸರ್, ನಾನು ಇಲ್ಲಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾನು ಒಂದು ಸಲ ಬಂದು ಯಾವುದೇ ಒಂದು ವಿಡಿಯೋ ಆಗಿರಲಿ ಹೇಳಿಕೆ ಕೊಟ್ಟಮೇಲೆ ಬದ್ಧವಾಗಿರ್ತೀನಿ. ಈ ಬಾರಿ ಮುಳಬಾಗಿಲಿನಲ್ಲಿ JDS ಪಕ್ಷಕ್ಕೆ ಸಮೃದ್ಧಿ ಮಂಜಣ್ಣವ್ರಿಗೆ ಅವಕಾಶ ಕೊಡಬೇಕು ಅಷ್ಟೇ. ಮಂಜಣ್ಣವ್ರ ಕ್ಯಾಂಡಿಡೇಟ್ ಆದರೂ ಅದು ಮತ್ತೆ ನೋಡೋಣ. ಅಕಸ್ಮಾತ್ ಇನ್ನೊಂದು ನಮ್ಮನ್ನು ನೀವು ಕೇಳಿ ಸ್ಪಷ್ಟ ನಿಲುವು ಅಷ್ಟೇ ಸರ್. ಸಮೃದ್ಧಿ ಮಂಜಣ್ಣವ್ರಿಗೆ ಮುಳಬಾಗಿಲು ತಾಲೂಕಿನಲ್ಲಿ JDSಗೆ ಅವಕಾಶ ಕೊಡಿ. ಸರ್, ನಾನು ಜನರಲ್ಲಿ ಒಂದು ಮತದಾರರಲ್ಲಿ ನಾನು ಒಂದೇ ಏನು ಹೇಳ್ತಾ ಇದ್ದೀನಿ ಗೊತ್ತಾ, ನಾನು ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಬೂತಲ್ಲಾಗಿರ್ಬೋದು, ಪ್ರತಿಯೊಂದು ಹಳ್ಳಿಯಲ್ಲಿ ವಾಲಂಟಿಯರ್ ಆಗಿ
ಪ್ರತಿಯೊಬ್ಬರು ಜೆ ಡಿ ಎಸ್ ಪಕ್ಷ ಅಂದರೆ ಸಮೃದ್ಧಿ ಮಂಜಣ್ಣ ಅವರಿಗೆ ವಾಲಂಟಿಯರ್ ಆಗಿ ಕೆಲಸ ಮಾಡಿ. ನಾನು ಮತ್ತೆ ಜೆ ಡಿ ಎಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಪ್ರತಿಯೊಬ್ಬ ಚಿಕ್ಕವರಿಂದ ದೊಡ್ಡ ಲೀಡರ್ಗೆ ನಾನು ಒಂದೇ ಮನವಿ ಮಾಡ್ಕೊತ ಇದ್ದೀನಿ, ದಯವಿಟ್ಟು ಇನ್ನೊಂದು 80-90 ದಿವಸ ಚುನಾವಣೆ ಇದೆ. ನಿಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯ ಸಣ್ಣ ಪುಟ್ಟ ವೈಮನಸ್ಸು ಕುಟುಂಬದಲ್ಲಿ ಇದ್ದೇ ಇರುತ್ತೆ, ಅವನ್ನೆಲ್ಲ ಬಿಟ್ಟು 80-90 ದಿವಸ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಇದು ಆಗ್ದಿರಾ, ಒಂದು ಕಲಂಕ ಬರ್ದಿರಾ, ಸಮೃದ್ಧಿ ಮಂಜಣ್ಣ ಅವ್ರಿಗೆ ಅವ್ರಿಗೆ ಒಂದು ನೋವು ಕೊಡ್ದಿರಾ, ಜೆ ಡಿ ಎಸ್ ಇಲ್ಲಿ ಸಮೃದ್ಧಿ ಮಂಜಣ್ಣ ಅವರು ಶಾಸಕರಾಗಿ ಮಾಡೋದಕ್ಕೆ ಏನೇನು ಕೆಲಸ ಮಾಡಿ ಮಾಡಿ, ಆಮೇಲೆ ಬೇಕಾದರೆ ಏನಾದರೂ ಮಾಡ್ಕೊಳ್ಳಿ ಅಂತ ನಾನು ಜೆ ಡಿ ಎಸ್ ಪಕ್ಷದ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ, ಜೆ ಡಿ ಎಸ್ ಪಕ್ಷದ ದೊಡ್ಡ ದೊಡ್ಡ ಲೀಡರ್ ಎಲ್ಲರಿಗೂ ಕೇಳ್ತಾ ಇದ್ದೀನಿ, ದಯವಿಟ್ಟು ಇದು ಊಟ ತಿನ್ನೋ ಟೈಮಲ್ಲಿ ಒಳ್ಳೆ ಟೈಮು, ನಿಮಗೆ ಒಳ್ಳೆ ವಾತಾವರಣವಿದೆ ಮುಳಬಾಗ್ಲಲ್ಲಿ, ಇಂಥ ಸಮಯಗಳಲ್ಲಿ ಭಿನ್ನಾಭಿಪ್ರಾಯಲ್ಲಿ ಯಾವುದು ಮಾಡ್ಕೊಂಡಿರಾ, ಬೇರೆಯವ್ರಿಗೆ ಅವಕಾಶ ಕೊಡಬೇಡಿ. ಮತ್ತೆ ಇನ್ನೊಂದು, ಮುಳಬಾಗ್ಲು ತಾಲೂಕು ರಾಜಕಾರಣದಲ್ಲಿ ದುಡ್ಡಿನ ರಾಜಕಾರಣ ಕಡಿಮೆ ಆಗಬೇಕು. ಇವತ್ತು ನಾನು ಒಂದೇ ಹೇಳ್ತಾ ಇದ್ದೀನಿ, ಸಮಾಜ ಸೇವೆ ಸೋಷಿಯಲ್ ಸರ್ವಿಸ್ ಯಾರಾದರೂ ಬಂದು ಮಾಡಲಿ, ಇವಾಗ ಆರ್ ಅಂಜು ಬಾಸ್ ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ ಸಮಾಜ ಸೇವೆ, ಯಾರಿಗೋ ಒಬ್ರು ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ, ತಪ್ಪೇನಿಲ್ಲ ಮಾಡಲಿ. ಮತ್ತು ಸಾಂಬಯ್ಯ ಅವರು ಬಂದಿರಿ, ಎಲ್ಲ ಮಾಡಲಿ. ಬಟ್ ಇಲ್ಲಿ ಶಾಸಕ ಸ್ಥಾನ ಸೇಲಿಲ್ಲ ಮುಳಬಾಗ್ಲಲ್ಲಿ, ಎಲ್ಲಿಂದ ಬಂದು ಈ ವಾರ್ಡ್ ಬಂದುಬಿಟ್ಟು ನೀವು ಆಯಿತು, ಇನ್ನೊಂದು 5-10 ವರ್ಷ ಸರ್ವಿಸ್ ಮಾಡಿ ಸ್ವಾಮಿ, ಸಮಾಜ ಸೇವೆ ಮಾಡಿ, ಜನ ನಿಮ್ಮ ಬೆಂಬಲ ಕೊಡ್ತಾರೆ. ಇಲ್ಲಿ ಜೆ ಡಿ ಎಸ್ಗೆ ವೋಟ್ ಇದು ಮಾಡಬೇಕು, ಸಮೃದ್ಧಿ ಮಂಜಣ್ಣ ಅವ್ರನ್ನ ಏನಾದರೂ ಮಾಡಿ ಈ ಸಲನೂ ಸೋಲಿಸ್ಬೇಕು ಅಂತ ಕೆಲವೊಂದು ಇದು ಮಾಡ್ತಾ ಇದ್ದೀರಲ್ಲ, ಇದು ದಯವಿಟ್ಟು ಯಾರೂ ಮಾಡಬಾರ್ದು. ಒಂದಂತೂ ಮನವಿ ಮಾಡ್ಕೊತ ಇದ್ದೀನಿ, ಬನ್ನಿ ಸರ್ವಿಸ್ ಮಾಡಿ, ಒಳ್ಳೆ ಬಡವ್ರಿಗೆ ಯಾರಿಗಾದರೂ ಹೆಲ್ಪ್ ಮಾಡಲಿ, ಯಾರಾದರೂ ಮಾಡಲಿ, ಅದು ಒಳ್ಳೇದು. ಅದು ಇದು ಪ್ರಜಾಪ್ರಭುತ್ವ. ಹೌದು ಹೌದು ಸಿದ್ಧಾಂತಗಳು, ಹೌದು ಹೌದು. ಈಗ ಎಲೆಕ್ಷನ್ ಅನ್ನೋದು ಸೋಲು ಗೆಲುವು ಇದೆ, ಹೌದು ಹೌದು. ಅವರ ವಿರೋಧಿಗಳು ಸೋಲಿಸಲೇಬೇಕಂತ ಬರೋದು, ಹೌದು ಹೌದು ಹೌದು. ಅವರು ಸೋಲಿಸಬಾರ್ದಂದ್ರೆ ಹೆಂಗೆ? ನಾನು ಅದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಸಮೃದ್ಧಿ ಮಂಜಣ್ಣ ಅವರು ಶಾಸಕ ಸ್ಥಾನಕ್ಕೆ ಏನಾದರೂ ಅರ್ಹತೆ ಇಲ್ವಾ ಅವ್ರಿಗೆ? ಎಲಿಜಿಬಲ್ 100-100 ಎಲ್ಲ ರೀತಿಯಲ್ಲೂ ಶಾಸಕ ಸ್ಥಾನಕ್ಕೆ ಅರ್ಹವಾದ ವ್ಯಕ್ತಿ ಈ ಬಾರಿ ಸಮೃದ್ಧಿ ಮಂಜಣ್ಣ ಅವರು. ಲಾಸ್ಟ್ ಟೈಮು ಇದಾಯಿತು, ಓಕೆ ಸೆಕೆಂಡ್ರಿ, ನಾವು ಲಾಸ್ಟ್ ಟೈಮು ನಾವು ಟೈಪ್ ರೈಟರ್ ಮಿಷಿನ್ಗೆ ನಾನು ಎಚ್ ನಾಗೇಶ್ ಸರ್ ಅವ್ರಿಗೆ ಓಟ್ ಹಾಕಿರೋದು, ನಮ್ಮ ಮಂಜಣ್ಣ ಅವ್ರ ಇದರಿಂದ 2013 ಟೆಲಿಫೋನ್ಗೆ ಓಟ್ ಹಾಕಿರೋದು. ನಾನು ಜೆ ಡಿ ಎಸ್ಗೆ ಓಟ್ ಹಾಕಿಲ್ಲ, ಜೆ ಡಿ ಎಸ್ಗೂ ನಮಗೂ ಸಂಬಂಧ ಇಲ್ಲ, ನಾನು ಜೆ ಡಿ ಎಸ್ ಪಕ್ಷಕ್ಕೂ ಸೇರ್ಪಡೆಯೂ ಓಡಲ್ಲ, ನಾನು ಜೆ ಡಿ ಎಸ್ಗೂ ನನ್ನ ಸಂಬಂಧ ಇಲ್ಲ. ಬಟ್ಟು ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದಿಂದ ಮುಳಬಾಗ್ಲು ತಾಲೂಕಿನ ಮತದಾರರು ಸೇಲಿಗಿಲ್ಲ, ಸ್ವಾಭಿಮಾನದಿಂದ ಈ ಬಾರಿ ಓಟ್ ಮಾಡ್ತೀವಿ ಅನ್ನೋದು ಈ 2023 ಚುನಾವಣೆಯಲ್ಲಿ ತೋರಿಸ್ಬೇಕು ಪ್ರತಿಯೊಬ್ಬ ಮತದಾರರು. ನಾವು ಸೇಲ್ಗಿಲ್ಲ, ಯಾರೋ ಬಂದು ಅಲ್ಲ, ಹಂಗಂದ್ರೆ ಮೊದಲು ನಡೆದಿರೋ ವೋಟಿಂಗ್ ಎಲ್ಲ ಸೇಲ್ ಆಗಿ ಹಾಕಿರೋದು ಜನ ಎಲ್ಲ. ಅಲ್ಲ, ಸ್ವಾಭಿಮಾನ ಆವಾಗಿತ್ತು, ಅದು ಸರ್ವಿಸು ಮಂಜನ್ ಅವ್ರು ಸರ್ವಿಸ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ. ಹೌದು, 100% ಕೊತ್ತೂರು ಮಂಜಣ್ಣ ಅವರು ಮಾಡಷ್ಟು ಈ ಮುಳಬಾಳು ತಾಲೂಕಿನಲ್ಲಿ ಸಮಾಜ ಸೇವೆ, ಬಡವ್ರಿಗೆ ಹೆಲ್ಪ್ ಮಾಡಿರೋರಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಯಾರು ಮಾಡೋಕ್ಕಾಗಲ್ಲ. ಇಡೀ ಮುಳಬಾಳು ತಾಲೂಕಲ್ಲಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾರೋ ಕೊತ್ತೂರು ಮಂಜಣ್ಣ ಅವ್ರು ಮಾಡಿರೋಷ್ಟು ಸಮಾಜ ಸೇವೆ ಯಾರು ಮಾಡೋಕ್ಕಾಗಲ್ಲ. ನನಗೂ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ಮಂಜಣ್ಣ ಅವ್ರು ಅಂದರೆ ನಾನು ಇವತ್ತು ಅಭಿಮಾನಿನೇ, ಮುಂದೆಗೂ ಅಭಿಮಾನಿನೇ, ನಾನು ಅಭಿಮಾನಿನೇ ಯಾವತ್ತಿದ್ರು ಅವ್ರ ವ್ಯಕ್ತಿತ್ವಕ್ಕೆ. ಬಟ್ ಮಂಜಣ್ಣ ಅವರು ಒಂದು ಯಾಕಂದ್ರೆ ಗೊಂದಲಗಳು ಮಾಡಿ ಈ ಥರ ಲಾಸ್ಟ್, ಇವಾಗ ನಾನು ಒಂದೇ ಹೇಳ್ತಾ ಇದ್ದೀನಿ, ನಮ್ಮ ಕೊತ್ತೂರು ಮಂಜಣ್ಣ ಅವರು ಒಂದು 2 ಟೈಮ್ಸು ಮೊನ್ನೆ ಹೇಳಿದ್ದಾರೆ, ನಾನೇ ಕ್ಯಾಂಡಿಡೇಟು, ನಾನೇ ನಿಂತ್ಕೊಳ್ಳೋದು, ನನಗೆ ಇದು ಮಾಡಿ ಸಹಾಯ ಮಾಡಿ ಅಂತ. ಓಕೆ, ಅದು ಹೇಳಿದ್ರು. ಅಕಸ್ಮಾತ್ ಏನಾದರೂ ಇದಾಗಿ ಮತ್ತೆ ಲಾಸ್ಟ್ ಮೂಮೆಂಟ್, ಮತ್ತೆ ಇನ್ನೊಂದು 2-3 ಸ್ಟೇಟ್ಮೆಂಟು ಹೇಳಿದ್ದಾರೆ ಕಾಂಗ್ರೆಸ್ಸಲ್ಲಿ ಯಾರು ನಿಂತ್ಕೊಂಡ್ರು, ಎಚ್ ನಾಗೇಶ್ ಅವ್ರು ಬಂದರೂ ಅವರು ಬಿ ಫಾರಂ ತಗೋ ಬಂದರು ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಅಕಸ್ಮಾತ್ ಅವರಿಲ್ಲ ಅಂದರೆ ಲಾಸ್ಟ್ 20 ದಿನ ಇದ್ದಾಗ ಮತ್ತೆ ಇನ್ನೊಬ್ರಿಗೆ ಕಾಂಗ್ರೆಸ್ಸಲ್ಲಿ ಬಿ ಫಾರಂ ತಗೊಂಡು ಅವ್ರು ಸಪೋರ್ಟ್ ಮಾಡಿ ಅವ್ರಿಗೆ ಓಟ್ ಹಾಕಿ ಅಂದರೆ ಇದನ್ನು ಮತದಾರರು ಒಪ್ಕೋಬೇಕಾ, ಜನ ಒಪ್ಕೋಬೇಕಾ, ಪ್ರತಿಯೊಬ್ಬರು ಹೆಚ್ಚು ನಮಗೆ ಇದು ನನ್ನಲ್ಲ, ಪ್ರತಿಯೊಂದು ಮನೆಯಲ್ಲಿ ವಾಲಂಟಿಯರ್ ಆಗಿ ಜೆ ಡಿ ಎಸ್ಗೆ ಸಮೃದ್ಧಿ ಮಂಜಣ್ಣ ಅವ್ರಿಗೆ ವಾಲಂಟಿಯರ್ ಆಗಿ ಕೆಲಸ ಮಾಡಿ. ಹೌದು ಹೌದು, ಒಳ್ಳೆ ವ್ಯಕ್ತಿ. ಹೌದು ಹೌದು, ವೈಯಕ್ತಿಕವಾಗಿ ಭೇಟಿ ಮಾಡಿದ್ದೀನಿ ಇವಾಗ ಬಂದ 5-6 ದಿವಸದಲ್ಲಿ, ಒಂದ್ 2 ಸಲ ಭೇಟಿ ಮಾಡಿದ್ದೀನಿ, ಅದರಲ್ಲೇನು ಇದಿಲ್ಲ, ಭೇಟಿ ಮಾಡಿದ್ದೀನಿ. ಯಾವ ರೀತಿ ನಿಮಗೆ ವ್ಯಕ್ತಿತ್ವ ಅವರು? ಸಮೃದ್ಧಿ ಮಂಜಣ್ಣ ಅವರು ಒಂದೇ ಹೇಳೋದು, ಅವ್ರು ಏ ರಾಜಕೀಯಕ್ಕೂ ನಮ್ಗೆ ಇದಿಲ್ಲಪ್ಪ, ಒಂಥರ ಅವರು ಸೇವೆ, ಅವ್ರ ರಾಜಕೀಯ ಅನ್ನೋದೇ ಇದಿಲ್ಲ, ಒಂಥರ ತುಂಬ ಆತ್ಮೀಯವಾಗಿ ಮಾತಾಡ್ತಾರೆ ಎಲ್ಲರೂ, ನೀವೇ ಹೋಗಿ ಬೇಕ ಎಲ್ಲರೂ ನೀವೇ ನೋಡಿರ್ತೀರಾ, ಆ ಥರ ವ್ಯಕ್ತಿತ್ವ ಆಗಿರ್ಬೋದು, ಮಾತಾಡೋ ಒಂದು ವಿಧಾನ ಆಗಿರ್ಬೋದು, ಜನರ ಜೊತೆ ಬೆರೆಯೋ ಇದಿರ್ಬೋದು, ಅದು ತುಂಬ ಇಷ್ಟ ಆಯಿತು ನನಗೆ ವೈಯಕ್ತಿಕವಾಗಿ. ಇವಾಗ ನನಗೇನು ಇವಾಗ ಜೆ ಡಿ ಎಸ್ಸು ಗೆದ್ದುಬಿಟ್ರೆ, ಸಮೃದ್ಧಿ ಮಂಜಣ್ಣ ಅವರು ಎಮ್ ಎಲ್ ಎ ಆಗಿಬಿಟ್ರೆ ನನಗೇನು ಕಿರೀಟ ಬರಲ್ಲ,
ನನ್ನ ಪಾಡಿಗೆ ನಾನು ಮತ್ತೆ ನಾನೇನೋ ನನ್ನ ಕೆಲಸ ನನ್ನ ಕಾರ್ಯ ನಾನು ಓಡ್ತೀನಿ, ನನಗೇನು ಜೆ ಡಿ ಎಸ್ ಇಂದ ಕಿರೀಟನು ಬೇಕಾಗಿಲ್ಲ, ಸಮೃದ್ಧಿ ಮಂಜನ್ ಅವರು ನನಗೇನು ನಾನೇನು ಉದ್ದ ನನಗೇನೋ ಮಾಡಿಬಿಡ್ತಾರೆ ನಾನು ಬರ್ತಾ ಇಲ್ಲ. ಬಟ್ಟು ಮುಳಬಾಳು ತಾಲೂಕು ರಾಜಸ್ಥಾನದಲ್ಲಿ ಒಂದು ಸ್ವಾಭಿಮಾನದಿಂದ ಈ ಬಾರಿ ಜೆ ಡಿ ಎಸ್ಗೆ ಅವಕಾಶ ಕೊಡ್ರಿ ಸ್ವಾಮಿ, 15 ವರ್ಷ ಆಯಿತು. ಇನ್ನೊಂದು ಸರ್ ಪ್ರಶ್ನೆ, ಇವಾಗ ನೀವು ಬಿಜೆಪಿಯಲ್ಲಿ ಅನೇಕ ಕೆಲಸ ಬಿಜೆಪಿಯಲ್ಲಿ ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿದ್ದೀರಿ ನೀವು, ಸ್ಟೇಟ್ ಲೆವೆಲ್ ಅಲ್ಲಿ ನ್ಯಾಷನಲ್ ಲೆವೆಲ್ ವರೆಗೂ ಹೋಗಿದ್ದೀರಾ, ಯಾಕೆ ಮುಳಬಾಳಲ್ಲಿ ಬಿಜೆಪಿ ಪಕ್ಷಕ್ಕೆ ನೀವು ಈ ತರ ಹೇಳಬಾರ್ದು? ನೀವು ಇವಾಗಲೂ ಅನೇಕ ಯಾವುದೇ ರೀತಿ ಕಾರ್ಯಕ್ರಮ ಇರಲಿ ಬಿಜೆಪಿಯಲ್ಲಿ, ಒಂದು ಪ್ರೊಟೆಸ್ಟ್ ಆಗಲಿ ಏನೇ ಇರಲಿ ಬಿಜೆಪಿಯಲ್ಲಿ ತಾವು ಹೋಗಿ ಅಲ್ಲದ್ರೆ ನಾನು ಧರ್ಮದ ವಿಚಾರದಲ್ಲಿ ಹೋಗಿದ್ದೀನಿ, ಹಿಂದುತ್ವದ ವಿಚಾರದಲ್ಲಿ ಬಿಜೆಪಿ ಅಲ್ಲ ಬಿಜೆಪಿ ವಕ್ತಾರನಾಗಿ ಬಿಜೆಪಿ ಕಾರ್ಯಕರ್ತನಾಗಿ ಹೋಗಿಲ್ಲ. ನನ್ನ ಧರ್ಮ ನನ್ನ ದೇಶ ನನ್ನ ಹಿಂದುತ್ವದ ವಿಚಾರದಲ್ಲಿ ಹೋಗಿದ್ದನ್ನು ಬಿಟ್ಟರೆ ನಾನು ಬಿಜೆಪಿ ಪಕ್ಷದಲ್ಲಿ ಸದಸ್ಯತ್ವ ಪಡ್ಕೊಂಡಿಲ್ಲ, ನಾನು ಬಿಜೆಪಿ ಪಕ್ಷದ ಕಾರ್ಯಕರ್ತನಲ್ಲ. ಅರ್ಥ ಆಯ್ತಾ? ನಾವು ಒಂದೇ ದಯವಿಟ್ಟು ಮನವಿ ಮಾಡ್ಕೊಳ್ಳೋದು, ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಯೋಚನೆ ಮಾಡಿ, ಯಾಕೆ ಸಮೃದ್ಧಿ ಮಂಜನವ್ರು ನೀವು ಭಾರಿ ಬೆಂಬಲ ಕೊಡಬೇಕು, ಅವ್ರಿಗೆ ಯಾಕೆ ಅವಕಾಶ ಕೊಡಬೇಕು? ಒಂದ್ಸಲ ಯೋಚನೆ ಮಾಡಿ. ನಾನು ಫೈನಲ್ಲಾಗಿ ಒಂದೇ ಹೇಳೋದು, ಜೆ ಡಿ ಎಸ್ ಅವರು ದುಡ್ಡು ಕೊಡ್ತಾರೆ ಸ್ವಾಮಿ, ಕಾಂಗ್ರೆಸ್ ಅವರು ಕೊಡ್ತಾರೆ, ಬಿ ಜೆ ಪಿ ಅವರು ಕೊಡ್ಬೋದು, ಇಲ್ಲ ಇಂಡಿಪೆಂಡೆಂಟ್ ಯಾರಾದರೂ ಇನ್ನು ಬಂದು ಇದು ಮಾಡಿ ಅವರು ಕೊಡ್ಬೋದು, ಎಲ್ಲ 300, 500, 800 ಕೊಡ್ತಾರೆ, ಎಲ್ಲ ಇತ್ತಗೊಂಡು ಅದೆಲ್ಲ ನಿಮ್ಗೆ ಆಗಲ್ಲ. ನೀವು ದುಡ್ಡು ಕೊಟ್ಕೊಂಡು ಕೊಂಡ್ಕೋಬೇಡಿ, ಜನತೆಗೆ ಬುದ್ಧಿನೂ ಹೇಳ್ತೀವಿ. ಹೌದು ಹೌದು, ದುಡ್ಡು ಕೊಡು ಅಂತ ತಗೊಳ್ಳಿ ಅಂತ ಹೇಳ್ತಿದ್ರು. ಅಲ್ಲ ಕೊಡ್ತಾರೆ 100%, ಪ್ರತಿಯೊಬ್ಬ ಮತದಾರರು ಪ್ರತಿಯೊಂದು ಮನೆಗೂ ಎಲ್ಲ ಪಾರ್ಟಿದು ಎಲೆಕ್ಷನ್ ಟೈಮಲ್ಲಿ 300, 200, 500 ತಗೊಂತಾರೆ. ಅವ್ರಿಗೆ ಅದು ಮತದಾರಕ್ಕೆ ಬಿಟ್ಟಿದ್ದು, ನಾನು ಒಂದೇ ಹೇಳ್ತಾ ಇರೋದು ಅದು ಅದು ಹೋಯ್ತು. ನಾನು ಪ್ರತಿಯೊಂದು ಮನೇಲಿ ಅವ್ರು ನೋಡಕ್ ಆಗತ್ತೆ ಅವ್ರು ತಗೊಂತಾರೋ ಇಲ್ಲ ಅಂತ ಹೇಳ್ಬಿಟ್ಟು ಒಂದೇ ಮನವಿ ಮಾಡ್ಕೊಳ್ಳೋದು ದಯವಿಟ್ಟು. ಫೈನಲ್ ಒಂದೇ ಮನವಿ, ದಯವಿಟ್ಟು ಪ್ರತಿಯೊಬ್ಬ ಯುವಕರು ಮುಳಬಾಳು ತಾಲೂಕಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮನೆಯಲ್ಲಿ ಇರ್ತಕ್ಕಂಥ ಯುವಕರು ಒಂದು ಸಲ ಯೋಚನೆ ಮಾಡಿ, ಮುಳಬಾಳು ತಾಲೂಕಿನಲ್ಲಿ ಯಾವ ಥರ ಆಗ್ತಾ ಇದೆ, ಒಂದು ಬಾರಿ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ಅವಕಾಶ ಕೊಡಿ. ಅವ್ರು ಅಭಿವೃದ್ಧಿ ಮಾಡಿಲ್ವಾ? ಸಮೃದ್ಧಿ ಮಂಜಣ್ಣವ್ರು ಏನಾದರೂ ಎಮ್ ಎಲ್ ಎ ಆದಮೇಲೆ ಅವ್ರೇನಾದರೂ ಮುಳಬಾಳು ತಾಲೂಕು ಡೆವಲಪ್ಮೆಂಟ್ ಮಾಡಿಲ್ಲ, ಕ್ವಶನ್ ಮಾಡ್ತೀವಿ, ಕ್ವಶನ್ ಮಾಡೋಣ. ಒಂದು ಅವಕಾಶ ಕೊಡಿ ಸ್ವಾಮಿ. ಸಮೃದ್ಧಿ ಮಂಜಣ್ಣವ್ರು ಏನು ಪಾಪ ಮಾಡಿದ್ದಾರೆ ಅವರು? ಏನು ಏನು ಯಾಕೆ ಇದು ಮಾಡ್ತಾ ಇಲ್ಲ ಅವರು? ಮಾಡಿದ್ದಾರೆ ಇಲ್ಲ ಅಂತ ಹೇಳೋದ್ವಾ ನಾವು? ನಾಗೇಶ್ವರ ಬಗ್ಗೆ ಟೀಕೆ ಮಾಡ್ತಾ ಇದೀವ. ಅವ್ರ ನಿಲುವೇನಿದೆ? ಅವ್ರದ್ದು ನಿಲುವೇನಿದೆ ಸರ್? ಅಭಿವೃದ್ಧಿ ಅಂದ್ರೆ ಒಂದೇ ಹೇಳ್ತಾ ಇದ್ದೀನಿ ನೋಡಿ, ಅಭಿವೃದ್ಧಿ ಅಂದ್ರೆ ಐಮಾಸ್ ಲೈಟ್ ಹಾಕೋದು, ರೋಡ್ಗಳು ಹಾಕೋದು, ಇನ್ನೊಂದು ಅದಲ್ಲ. ಪ್ರತಿಯೊಂದು ಎಮ್ ಎಲ್ ಎ ಇಲ್ಲ ಅಂದ್ರು ಪ್ರತಿಯೊಂದು ಈ 32 ಇಲಾಖೆಯಿಂದ ಪ್ರತಿಯೊಂದಕ್ಕೂ ಅನುದಾನ ಬರುತ್ತೆ, ಅದು ಪ್ರತಿಯೊಂದು ಶಾಸಕರಾಗಿವ್ರು ಮಾಡೇ ಮಾಡ್ತಾರೆ. ಅವರು ಹೆಚ್ಚಿನಾಗಿ ಸರ್ ಅವರು ಅಭಿವೃದ್ಧಿ ಮಾಡಿದ್ರು ಇಲ್ಲ ಅಂತ ನಾವು ಹೇಳ್ತಾ ಇಲ್ವಲ್ಲ, ಅದನ್ನೇ ಯಾಕೆ ಅದೇ ಅಭಿವೃದ್ಧಿ ಅನ್ನೋದು ಯಾಕೆ? ಇವಾಗ ಸರ್ ಆಯ್ತು, ಯಾರು ಎಮ್ ಎಲ್ ಎ ಆದ್ರೂ ಮಾಡೋದು ಅಭಿವೃದ್ಧಿ ಅಷ್ಟೇ ಇರುತ್ತೆ. ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ಸಮೃದ್ಧಿ ಮಂಜಣ್ಣ ಅವರು ಒಂದು ಅವಕಾಶ ಕೊಡಿ ಸ್ವಾಮಿ. ಮುಳಬಾಳು ತಾಲೂಕು ಪ್ರತಿಯೊಂದು ಮನೆಯಲ್ಲಿ ಇರ್ತಕ್ಕಂಥ ಯುವಕರು ಯೋಚನೆ ಮಾಡಿ. ನಿಮ್ಮ ನಿಲುವು ಕೊತ್ತೂರು ಮಂಜುನಾಥ್ ಬಿಜೆಪಿ ಬಿಟ್ಟು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಬೆಂಬಲ ಕೊಡಿ ಅಂತ? ಬಿಜೆಪಿ ಕೊತ್ತೂರು ಮಂಜಣ್ಣ ಅಂತಲ್ಲ, ನಾನು ಈ ಕ್ಷೇತ್ರದ ಮತದಾರನಾಗಿ ನಾನು ಎಷ್ಟೇ ದೂರ ಇದ್ರು, ನಾನು ಮಂಡ್ಯ ಇದ್ರು ಇನ್ನೊಂದು ಕಡೆ ಇದ್ರು ಇಲ್ಲೇ ಬಂದು ಓಟ್ ಹಾಕ್ಬೇಕು. ಅರ್ಥ ಆಯ್ತಾ? ಆದ್ರಿಂದ ಮುಳಬಾಳು ತಾಲೂಕಲ್ಲಿ ಒಂದು ಅಭಿವೃದ್ಧಿ ಆಗಲಿ, ಇಲ್ಲ ಇನ್ನೊಂದು ನಾವೇನು ಮತದಾರರು ಏನು ತಪ್ಪು ಮಾಡಿದ್ದೀವಿ ಅನ್ನೋದು ಪ್ರತಿಯೊಂದು ಮನೆಯಲ್ಲಿ ಯುವಕರು ಅರ್ಥ ಮಾಡಿಕೊಂಡು ಜೆ ಡಿ ಎಸ್ ಪಕ್ಷಕ್ಕೆ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಒಂದು ಅವಕಾಶ ಕೊಡಿ ಸ್ವಾಮಿ, ಅದು ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.